हाय फ्रेंड्स, नानु मालतेश। ई वीडियो एनसीईआरटी मत्तु सीबीएसई मैथमेटिक्स के संबंध पट्टंते अर्थमेटिक प्रोग्रेशन्स चाप्टर नल्लि बर्तक्कंत अप्लिकेशन लेवल क्वेश्चन्स गळ बग्गे स्वल्प डिस्कस माडोण। ओंदु क्वेश्चन ई रीति इदे, इन ए सर्टन एपी The 24th term is twice the 10th term. Prove that the 72nd term is twice the 34th term. Anta ide. So ili yenu swalpa question anna nodkolona. In a certain AP, ond AP nalli 24th term twice the 10th term anta andre 10th term na eradastakke 24th term equal agirutte. Idanna basis a ittkondo prove that 72nd term is twice the 34th term. Antandre 72th term is 34th term na eradastu irutte antakanta naviga prove madbekagutte. So iga solution anna kandidiyona. Illi kottirthakanta data sanna first na vakondre 24th term A24 is equal to twice the 10th term antandre 2 of A10 anta twice the 10th term iga na idu given idu kottirthakantadu so iga naavu to prove yen prove madbeku antandre 72nd A72 is equal to twice the 34th term antandre 2 of A34 idanna naavu prove madbekina. So iga naavu first kottirthakanta idrinda ondu yavadaru a value athwa d value ondu first term or common difference anna padkovanadrinda amele idrolagade substitution anna maartavona. So therefore A24 is equal to 2 of A13. ಇದು ಕೊಟ್ಟಿರತಕ್ಕಂತದ್ದು ನಾವು ಜನರಲ್ ಫಾರ್ಮ್ ಹೋದಾಗ A24 ಹೇಗೆ ಬರೀತೀವಿ A+23D ಅಂತ ಬರೀತೀವಿ is equal to 2 of A10 ಅಂತಂದ್ರೆ A+9D ಅಂತ ಬರೀತೀವಿ ಸೊ ಇದನ್ನ ಮಲ್ಟಿಪ್ಲೈ ಮಾಡ್ಕೊಳ್ಳೋಣ 2 into A 2A was 29 18D ಅಂತ सो इतना नावेमती आ कड़े कल्सबिट आ कड़े कलोण मत 18 डी ना कड़े तकबरण सो आवेन 23D माइनस 18D इज इक्वल टू 2A प्लस ए कड़े हे माइनस ए आई 23D ना 18D कड़े 5D इज इक्वल टू A ಇದು ಒಂದು ನಮಗೆ ಒಂದು ವ್ಯಾಲ್ಯೂ ಸಿಕ್ತು ಫಸ್ಟ್ ಟರ್ಮ್ ಇಸ್ ಈಕ್ವಲ್ ಟು 5 ಇಂಟು ಡಿ ಅಂತ ಸೊ ಈಗ ನಾವು ಇದನ್ನು ಬಳಸಿಕೊಂಡು ನಾವೇನು ಪ್ರೂವ್ ಏನು ಮಾಡ್ಕೊಂಡ್ವಿ A72 ಇಸ್ ಈಕ್ವಲ್ ಟು 2 ಆಫ್ A34 ಇದನ್ನ ನಾವು ಇದರ ಹೆಲ್ಪ್ ಇಂದ ಪ್ರೂವ್ ಮಾಡ್ತಾ ಹೋಗಬೇಕು ಸೊ ಈಗ ಬರ್ಕೋಣ ಅದನ್ನ ದೇರ್ಫೋರ್ A72 ಇಸ್ ಈಕ್ವಲ್ ಟು 2 ಆಫ್ A34 सो इन बरकती ए 72 ना जनरल फॉर्म हाकद्रे ए प्लस 71D इज इक्वल टू 2 ऑफ ए प्लस 33D अंत बरकबाद हागे बरक ए प्लस 71D इज इक्वल टू 2 इंटू ए 2A प्लस 2 इंटू 33 अंदर 66D आई ಈಗ ನಾವು ಏನು ಮಾಡೋದು ಅಂತಂದ್ರೆ ಈ ಎ ವ್ಯಾಲ್ಯೂ ಎ ಪ್ಲೇಸ್ ಅಲ್ಲಿ ನಾವು ಈ ಒಂದು 5D ನ ನೋಡಿ ಎ ಪ್ಲೇಸ್ ಇದೆಯಲ್ಲ ಈ ಎ ಪ್ಲೇಸ್ ಅಲ್ಲಿ 5D ನ ನಾವು ಸಬ್ಸ್ಟಿಟ್ಯೂಷನ್ ಅನ್ನು ಮಾಡ್ತೀವಿ ಇವಾಗ ಸೋ ಇಲ್ಲಿ ಬರೆಯೋಣ ಇಲ್ಲಿ ಸಬ್ಸ್ಟಿಟ್ಯೂಟ್ ಎ ಇಸ್ ಈಕ್ವಲ್ ಟು 5D ಇನ್ ಈಕ್ವೇಷನ್ ನಂಬರ್ this is 1 ಅಂತ ಕರೆಯೋಣ ಇದನ್ನ this is equation 2 ಅಂತ ಕರೆಯೋಣ equation number 2 ಹೋಗಿ ಏನಾಗುತ್ತೆ a plus 71d ಅಂತಂದ್ರೆ a ನಲ್ಲಿ ನಾವು ಏನು ಹಾಕ್ತೀವಿ 5d ಹಾಕ್ತೀವಿ so 5d plus 71d is equal to 2 into a ಅಂತಂದ್ರೆ
So that is 5D plus 66D. Iga 71D plus 5D antandre 76D aito is equal to 5 2s are 10D plus 66D. So therefore 76D is equal to 66 plus 10 andre 76D. So left hand side is equal to right hand side bantu ammele iga naavu A72 is equal to 2 of A34 anta alige confirm aagutte. So therefore A72 is equal to 2 of A34. Okay, thank you friends. If you like the video, please like and please subscribe my channel, because every day I upload new lessons and new problems. Okay, thank you friends. Hi friends. ಇದೆ ತರದ ಇನ್ನೊಂದು ಅಪ್ಲಿಕೇಶನ್ ಲೆವೆಲ್ ಪ್ರಾಬ್ಲಮ್ ಅನ್ನ ಈಗ ನಾವು ಸಾಲ್ವ್ ಮಾಡೋಣ. ದ ಕ್ವಶನ್ ಇಸ್ ಲೈಕ್ ದಿಸ್. ಫೈಂಡ್ ಎಪಿ ಅರ್ಥಪಡಿಕ್ ಪ್ರೋಗ್ರೆಷನ್ ಹೂಸ್ ಟೆಂತ್ ಟರ್ಮ್ ಈಸ್ ಫೈವ್ ಆಂಡ್ ಏಯ್ಟೀನ್ತ್ ಟರ್ಮ್ ಈಸ್ ಸೆವೆಂಟಿ ಸೆವೆನ್. ಸೊ ಇವೆರಡನ್ನು ಕೊಟ್ಟಿದ್ದಾರೆ, ಟೆಂತ್ ಟರ್ಮ್ ಕೊಟ್ಟಿದ್ದಾರೆ ಮತ್ತೆ ಏಯ್ಟೀನ್ತ್ ಟರ್ಮ್ ಕೊಟ್ಟಿದ್ದಾರೆ. ಅದರಿಂದ ನಾವು ಏನ್ ಮಾಡಬೇಕು, ಫಸ್ಟ್ ಟರ್ಮ್ ಆಂಡ್ ಕಾಮನ್ ಡಿಫರೆನ್ಸ್ ಅನ್ನ ಕಂಡಿಡ್ಕೊಂಡು ನಂತರ ನಾವು ಎಪಿಯನ್ನ ಕಂಡಿಡಿಬೇಕು. ಸೊ ಇಲ್ಲಿ ಬರ್ಕೋಣ, ಏನ್ ಕೊಟ್ಟಿದ್ದಾರೆ ಅಂತ ಬರ್ಕೋಣ. ಸೊ ಸೊಲ್ಯೂಷನ್, ಟೆಂತ್ ಟರ್ಮ್ ಈಸ್ ಫೈವ್, ಎ ಟೆನ್ ಈಸ್ ಈಕ್ವಲ್ ಟು ಫೈವ್ ಅಂದ್ರೆ ಇಲ್ಲಿ ಎಂ ಇಸ್ ಈಕ್ವಲ್ ಟು ಎಷ್ಟು ಬರುತ್ತೆ, ಟೆನ್ ಬರುತ್ತೆ. ಅಂಡ್ ಏಯ್ಟೀನ್ತ್ ಟರ್ಮ್ ಈಸ್ ಈಕ್ವಲ್ ಟು ಸೆವೆಂಟಿ ಸೆವೆನ್, ಇಲ್ಲಿ ಎಂ ಇಸ್ ಈಕ್ವಲ್ ಟು ಎಷ್ಟು ಬರುತ್ತೆ, ಏಯ್ಟೀನ್ ಬರುತ್ತೆ. ಸೊ ನಾವು ಫೈಂಡ್ ಎಪಿ, ಎಪಿ ಅನ್ನ ಕಂಡುಹಿಡಿಬೇಕು. ಎಪಿ ಇಸ್ ಈಕ್ವಲ್ ಟು ಕ್ವಶನ್ ಮಾರ್ಕ್. ಸೊ ಇಲ್ಲಿ ನಾವು ಫಸ್ಟ್ ಎರಡು ಲೀನಿಯರ್ ಇಕ್ವೇಶನ್ಸ್ ಇನ್ ಟು ವೇರಿಯಬಲ್ ಬರೋ ತರ ಎರಡು ಇಕ್ವೇಶನ್ ಅನ್ನ ಬರ್ಕೊಳ್ತೀವಿ, ಇನ್ಕ್ಲೂಡಿಂಗ್ ಫಸ್ಟ್ ಟರ್ಮ್ ಅಂಡ್ ಕಾಮನ್ ಡಿಫರೆನ್ಸ್. ಆ ತರ ಎರಡು ಇಕ್ವೇಶನ್ ಬರುತ್ತೆ, ಒಂದಲ್ಲೊಂದನ್ನ ಸಬ್ಸ್ಟಿಟ್ಯೂಷನ್ ಮೆಥಡ್ ಅಲ್ಲಾದ್ರೂ ಮಾಡ್ಬೋದು ಅಥವಾ ಎಲಿಮಿನೇಷನ್ ಮೆಥಡ್ ಅಲ್ಲಾದ್ರೂ ಕೂಡ ಮಾಡ್ಬೋದು. ಅವಾಗ ನಿಮ್ಗೆ ಎ ವ್ಯಾಲ್ಯೂ ಮತ್ತೆ ಡಿ ವ್ಯಾಲ್ಯೂ ಬರುತ್ತೆ ಅಂತಕ್ಕಂಥದ್ದು. ಸೊ ಇಲ್ಲಿ ನೋಡೋಣ. ಇಲ್ಲಿ ದೇರ್ಫಾರ್ ಎ ಟೆನ್, ಎ ಟೆನ್ ಈಸ್ ಈಕ್ವಲ್ ಟು ಫೈವ್. ಇದನ್ನ ನಾವು ಜನರಲ್ ಫಾರ್ಮ್ಗೆ ಹಾಕಿದ್ರೆ ಹೇಗಾಗುತ್ತೆ, ಇದು ಎ ಪ್ಲಸ್ ನೈನ್ ಡಿ ಈಸ್ ಈಕ್ವಲ್ ಟು ಫೈವ್ ಅಂತ. ಅಂದರೆ ಟೆಂತ್ ಟರ್ಮ್ ಅನ್ನು ಎ ಪ್ಲಸ್ ನೈನ್ ಡಿ ಅಂತೇಳಿ ಜನರಲ್ ಫಾರ್ಮಲ್ಲಿ ಬರಿತೀವಿ, ಅದು ಗೊತ್ತಿರುತ್ತೆ ನಮಗೆ. ದಿಸ್ ಈಸ್ ಈಕ್ವೇಶನ್ ನಂಬರ್ ಒನ್. ದೇರ್ಫಾರ್ ಎ ಏಯ್ಟೀನ್ ಈಸ್ ಈಕ್ವಲ್ ಟು ಸೆವೆಂಟಿ ಸೆವೆನ್. ಅಂದರೆ ಇದನ್ನ ಹೇಗೆ ಬರಿತೀವಿ ಜನರಲ್ ಫಾರ್ಮಲ್ಲಿ, ಎ ಪ್ಲಸ್ ಸೆವೆಂಟೀನ್ ಡಿ ಈಸ್ ಈಕ್ವಲ್ ಟು ಸೆವೆಂಟಿ ಸೆವೆನ್. ಸೊ ಇದು ಕೂಡ ಏಯ್ಟೀನ್ ಟರ್ಮ್ ಅನ್ನು ಎ ಪ್ಲಸ್ ಸೆವೆಂಟೀನ್ ಡಿ ಅಂತ ಬರಿತೀವಿ. ಈಗ ನಮಗೆ ಎರಡು ಲೀನಿಯರ್ ಇಕ್ವೇಶನ್ಸ್ ಇನ್ ಟು ವೇರಿಯಬಲ್ ತರ ಬಂತು, ಅದು ಯಾವ್ದಪ್ಪ ಅಂತಂದ್ರೆ, ಒಂದನೇದು ಎ ಪ್ಲಸ್ ನೈನ್ ಡಿ ಈಸ್ ಈಕ್ವಲ್ ಟು ಫೈವ್. ಇಲ್ಲಿ ನಾವೇನ್ ಮಾಡೋಣ, ಎ ಇಸ್ ಈಕ್ವಲ್ ಟು ಅಂತ ಮಾಡ್ಕೊಂಬೋಣ. ಇದನ್ನು ಎ ಇಸ್ ಈಕ್ವಲ್ ಟು ಫೈವ್ ಮೈನಸ್ ನೈನ್ ಡಿ. ಈಗ ಇದನ್ನ ತಗೊಂಡ್ಬಿಟ್ಟು ಇದನ್ನ ಬರ್ಕೊಂಡು ನಾವೇನ್ ಮಾಡಬೇಕು, ಈ ವ್ಯಾಲ್ಯೂನ ಎ ಪ್ಲೇಸ್ ಅಲ್ಲಿ ಸಬ್ಸ್ಟಿಟ್ಯೂಷನ್ ಮಾಡಿದ್ರೆ ಡಿ ವ್ಯಾಲ್ಯೂ ಬರುತ್ತೆ. ಸೊ ಸಬ್ಸ್ಟಿಟ್ಯೂಟ್, ಇದನ್ನ ಇಕ್ವೇಶನ್ ನಂಬರ್ ತ್ರೀ ಅಂತ ಕರೆಯೋಣ. ಸಬ್ಸ್ಟಿಟ್ಯೂಟ್ ಇಕ್ವೇಶನ್ ನಂಬರ್ ತ್ರೀ ಇನ್ ಟು, ಇದನ್ನ ಇದರಲ್ಲಿ ಸಬ್ಸ್ಟಿಟ್ಯೂಷನ್ ಮಾಡಿದ್ರೆ ಎ ಪ್ಲೇಸ್ ಅಲ್ಲಿ ಏನ್ ಬರಿತೀವಿ ನಾವು, ಎ ಪ್ಲೇಸ್ ಅಲ್ಲಿ ಫೈವ್ ಮೈನಸ್ ನೈನ್ ಡಿ ಪ್ಲಸ್ ಸೆವೆಂಟೀನ್ ಡಿ. ನೋಡಿ ಇಲ್ಲಿ ಇಲ್ಲಿ ಸಬ್ಸ್ಟಿಟ್ಯೂಷನ್ ಮಾಡ್ತಾ ಇರೋದು ನಾವು, ಯಾವುದನ್ನ ಈ ಫೈವ್ ಮೈನಸ್ ನೈನ್ ಡಿ ಇಲ್ಲಿ ಸಬ್ಸ್ಟಿಟ್ಯೂಷನ್ ಮಾಡಿದ್ವಿ, ಪ್ಲಸ್ ಸೆವೆಂಟೀನ್ ಡಿ ಈಸ್ ಈಕ್ವಲ್ ಟು ಸೆವೆಂಟಿ ಸೆವೆನ್. ಸೊ ಈಗ ಏನಾಗುತ್ತೆ, ಪ್ಲಸ್ ಫೈವ್ ಅನ್ನು ಆ ಕಡೆ ಕಳ್ಸೋಣ, ಇವೆರಡರಲ್ಲಿ ನಾವು ಸಿಂಪ್ಲಿಫೈ ಮಾಡಿಕೊಂಡ್ರೆ ಸೆವೆಂಟೀನ್ ಡಿನಲ್ಲಿ ನೈನ್ ಡಿ ಹೋದ್ರೆ ಏಯ್ಟ್ ಡಿ ಈಸ್ ಈಕ್ವಲ್ ಟು ಸೆವೆಂಟಿ ಸೆವೆನ್ ಮೈನಸ್ ಫೈವ್. 8D is equal to 77 minus 5 means 72. Therefore, D is equal to 72 divided by 8. 8 ones are 8, 9s are. I'll get D is equal to 9. Therefore, D is equal to 9.
सो डी गोत्तायतु अंद्रे नमगे आटोमेटिक ए गोत्तागिबिडुत्ते याकंद्रे डी ना एल्लि सब्स्टिट्यूशन माडोण इक्वेशन 1 अल्ले अथवा 2 अल्ले यावदरल्लि बेकादरू सब्स्टिट्यूशन माडबहुदु देयरफॉर सब्स्टिट्यूट डी इज इक्वल टू 9 इन इक्वेशन नंबर 1 अवाग एनागुत्ते इल्लि ए प्लस 9 इंटू डी अंद्रे 9 इज इक्वल टू 5 A plus 9 9s are 81 is equal to 5. A is equal to 5 minus 81. A is equal to 81 nalli 5 odre minus 76. First term namge sikku. First term sikkide D sikkide inna naavu find AP. AP anna bariyadu sulubha alla. Sulubha. Therefore the required AP The required AP is first term minus 76, comma minus 76 that is plus D anta andre eshtu baruthe plus D anta minus 67 plus D anta eshtu ide illi 9 ide alage minus 76 plus 9 anta andre minus 67 आमेले माइनस 67 प्लस डी अंत माइनस 58 लाइक दिस कंटिन्यू आगता है ओके इन सारी नोट बिड़ोण फाइंड एपी हूज 10th टर्म इज 5 एंड 18th टर्म इज 77 अंत 10th टर्म इज 5 अंत अद्वे ए 10 इज कोड 5 इधर जनरल फार्म बरकोंड्रे ए प्लस 90 इज कोड 5 बरुत्ते ನಂತರ 18th ಟರ್ಮ್ ಇಸ್ 77 ಅಂದ್ರೆ ಅದನ್ನ A18 ಇಸ್ ಕೂಡ 77 ಇದನ್ನ ಜನರಲ್ ಫಾರ್ಮ್ ಅಲ್ಲಿ ಬರ್ಕೊಂಡ್ರೆ A plus 17 ಇಸ್ ಕೂಡ 77 ಈಕ್ವೇಶನ್ ನಂಬರ್ 1 ಅಂಡ್ 2 ನ ನಾವು ಎಲಿಮಿನೇಷನ್ ಮೆಥಡ್ ಅಲ್ಲೂ ಕೂಡ ಸಾಲ್ವ್ ಮಾಡಬಹುದು ಮತ್ತೆ ಸಬ್ಸ್ಟಿಟ್ಯೂಷನ್ ಮೆಥಡ್ ಅಲ್ಲೂ ಮಾಡಬಹುದು ಈಗ ನಾವು ಈಕ್ವೇಶನ್ ನಂಬರ್ 1 ನ A ಇಸ್ ಕೂಡ 5 minus 90 ಅಂತ ಬರ್ಕೊಂಡ್ರು ಅದನ್ನ ಆ ವ್ಯಾಲ್ಯೂನ ಈಕ್ವೇಶನ್ ನಂಬರ್ 2 ನಲ್ಲಿ ಹಾಕೊಂಡಾಗ ನಮಗೆ D ವ್ಯಾಲ್ಯೂ ಬಂತು D ವ್ಯಾಲ್ಯೂನ ಈಕ್ವೇಶನ್ ನಂಬರ್ 1 ನಲ್ಲಿ ಹಾಕೊಂಡಾಗ A ವ್ಯಾಲ್ಯೂ ಬಂತು A ಮತ್ತು D फस्ट टर्म अंड कामन डिफरेंस रिक्वायर्ड एपी हेग बरती प्लस डी ए प्लस टू डी ए प्लस थ्री डी आर बरक आडता सक्सेसिव टर्म वि गेट द रिक्वायर्ड अर्थमेटिक प्रोग्रेशन ओके थैंक यू फ्रेंड्स मल्टिपल चॉइस क्वेश्चन ना बिड़सोण क्वेश्चन The next term of the AP in 1 square comma 5 square comma 7 square comma 73 is anta ide. So option A 97, option B 92, option C 99, option D 95 anta. So illi next term 73 admele yavad barbeku anta. So iga naavu adanna barkona illi kottirthakanta ondu AP na. So therefore the given AP. AP is 1 square, 5 square, 7 square, 73, etc. This is 1 square and 1, 5 square and 25, 7 square and 49, 73, comma, dash dash. Now, this is 7 square and 7 cube and cover. Confusion is 73. So, this is how we put it in the case. ए ಮತ್ತು ಡಿ ಅನ್ನು ಬರ್ಕೋಣ ಸೊ ದೇರ್ಫೋರ್ ಎ ಇಸ್ ಈಕ್ವಲ್ ಟು ಫಸ್ಟ್ ಟರ್ಮ್ ದಟ್ ಈಸ್ 1 ಅಂಡ್ ಡಿ ಇಸ್ ಈಕ್ವಲ್ ಟು ಎ2 ಮೈನಸ್ ಎ1 25 ಮೈನಸ್ 1 ದಟ್ ಈಸ್ 24 ಸೊ ಈಗ ನೆಕ್ಸ್ಟ್ ಟರ್ಮ್ ಕಂಡುಹಿಡ್ಕೋಬೇಕು ಅಂತಂದ್ರೆ ಬಹಳ ಸುಲಭ ಈ 73 ಗೆ ಒಂದು ಡಿ ಕಾಮನ್ ಡಿಫರೆನ್ಸ್ ಅನ್ನು ಆಡ್ ಮಾಡ್ಬಿಟ್ರೆ ನೆಕ್ಸ್ಟ್ ಟರ್ಮ್ ಬರುತ್ತೆ ಸೊ ಈಗ ಸೊ ದೇರ್ಫೋರ್ ದಿಸ್ ಇಸ್ ಎ ಎ ಪ್ಲಸ್ ಡಿ ಎ ಪ್ಲಸ್ 2ಡಿ ಎ ಪ್ಲಸ್ 3ಡಿ ನೆಕ್ಸ್ಟ್ ಬರ್ತಕ್ಕಂತ ಟರ್ಮ್ ಇದು ಎ ಪ್ಲಸ್ 4ಡಿ ಸೊ ಆ ರೀತಿ ಮಾಡ್ಕೊಂಡಾಗ ದೇರ್ಫೋರ್ A plus 4D is equal to A means 1 plus 4 into D means that is 24. So is equal to 1 plus 4, 4 is 16, 4 to 8 plus 1, 9 that is 97. 97 na barakta.
ಸೋ ಇಲ್ಲಿರ್ತಕ್ಕಂಥದ್ದು ಆಪ್ಷನ್ ಎ ಅಂತಕ್ಕಂಥ ಅಥವಾ ಈ ತರ ಮಾಡ್ಕೊಳ್ಳೋದು ನೆಕ್ಸ್ಟ್ ಇಲ್ಲಿ ಜಸ್ಟ್ 73 ಗೆ ಪ್ಲಸ್ ಒಂದು ಡಿ ಆಡ್ ಮಾಡ್ತೀವಿ ಅಂತ ಡಿ ಎಷ್ಟು 24 ಇದೆ ಸೋ ಈಸ್ ಈಕ್ವಲ್ ಟು 4 ಪ್ಲಸ್ 3 7 7 ಪ್ಲಸ್ 2 9 ಜಸ್ಟ್ ವೆರಿ ಸಿಂಪಲ್ ಈ ತರ ಮಾಡ್ಕೊಳ್ಳೋದ್ರ ಬದಲು ಹಿಂಗೇನೆ ಜಸ್ಟ್ ಒಂದು ಡಿ ನ ಆಡ್ ಮಾಡಿದ್ರೆ ನಮಗೆ ಅದಾಗುತ್ತೆ ಆಪ್ಷನ್ ಎ ಇಸ್ ದ ರೈಟ್ ಆನ್ಸರ್ ಓಕೆ ಥ್ಯಾಂಕ್ ಯು ಫ್ರೆಂಡ್ಸ್